हाय फ्रेंड्स एलू नमस्कार वेलकम बैक टू माय चैनल निर्मला कन्नड लैंग्वेज फ्रेंड्स एलू आराम अंदकू इवती वीडियो स्टार्टी ना आराम इवती डे यी होता नोड़कोतरी फ्रेंड्स हे निम सपोर्ट निम्न सहायकोतरी अंत कवती लगन स्टार्ट बर मुंजे मुंजे स्टार्टी रवित्न यबको स्टार्टी इवती वीडियोन बनी लाइक सब्सक्राइब मोड़ी केकोतनी फ्रेंड्स फ्रेंड्स इवत संडे संडे नोड़ टाइम आगे 8 गंटे आगे इन एदे रोहित नेवसक हमें नोड़ी 10 गंटे क्लास होबेकु अबेकस सो एब्सन बरी एब्सद्रे हाँ नोड़ी ऐ रोहित क्लास हो रो क्लास होल रोहित संडे बंतंद्रे हिंग नोड़ नोटाज डेली टाइम तन केस मोदी नोड्रवन क्लास हल इवत हाँ मत हकी क्लास फ्रेंड्स एदलव नानूद कुंती नोड़ी हाँ गंटे गंटे आगे स्वलप निन्े वरगड़ हो हाँ स्वलप लेट आगे स्कूल मत नम यजमान ड्यूटी इंगा अंदको लेट आगे सो टेन ओ क्लाक अन केस इवन अड़ी ऊटमी कल्स क्लास के सो सो फ्रेंड्स बन रही मुंज मुंजन कस बड़े नम केस कस बड़को हल्दा बूदी तुमको अंत रूढ़ी इत हाँ ननगू बी रूढ़ी कस तुम कस वो अंत बरत कस वो आमले मुखेल तक टी कुद मेले मत सिंह मत फस्टर यदे कसन वर्तार नंदीवत केस कस वड़ोद्रे स्टार्ट आगे इनोन फ्रेंड्स संडे बंतर ननगंतर वा ऐनो रिलैक्सेशन बंद बंद नाने ड्यूटी मे नाने मनप नाने रजातीनप ना ता फील आगत नो ननगंतर निम्हे रही इले कस एला पेपरे तुम्बिटिटी रही हसी कस मत बेरे वण कस अंत बेरे हसी कसान बंद तक हर वण कसान इले नोड़ी बकेट हाकी अद्वी डस्टबिन हाक बरबू इले नोड़ी नीर कायकी रोहित कई सहित जाक मार्सबू रेडी मार्सबून इन अस्ट कस वो ना स्कूल रजे बंतुअ्रे सा फ्रेंड्स ननगन रजे सिनप स्कूल अर ननग वा फील आगत अदर मनेतीवल अडल बिगीस वोट नागे अंत आगड़ो संडे दिन केस जास्ति आगेबिड़ो मनेतीवर कूड़ा नन संडे दिन केस जास्ति आगेबिड़ो नोड़ी इन हैबिट नन तपवल ऐन अट रूढ़ी वोट बिड़वल नाना केस बर्तनप ड्यूटी होगी इव संडे दिन ननप मन अर आगड़ी ओट केस संडे हाँ कुंतुटी ऐनू मत अद नम यजमान स्व मनेगी स्व केस हचिबिटी वंदिवत केस मन अंदकू बंतु बंतु ड्यूटी होगी मत वंदा रजा बेड़ मन अंत अंदकमे केस मम्मी केस ऐन मन रिपेरी मास्तर अस्टेतर फ्रेंड्स अड़गदूल सो हिं नोड़ी संडे बंतंद्रे मुग्ल मुग्ल केस एलू पेंडिंग आगेबिड़ता इली तंदी स्कूल ब्यागू इन हाँ नोड़ी होंमर्क स्वलपू माड़ान मत नहीं बाटली सहित तगदी ना हाँ इटिवे याकंद्रे स्वलप स्कूल बंद तक वरगे होगी सो हाँ बेगने होगदी नोड़ीबू बेडशीट मड़ी सोफा कवर हाकि नोड़ी फ्रेंड्स सोफा कवर जाड़ी हासिनी
ನೋಡ್ತಿರಬಹುದು ನೀವು ಟಿವಿ ಸ್ಟ್ಯಾಂಡ್ ಅನ್ನು ಕ್ಲೀನ್ ಮಾಡ್ಕೊಂಡೆ ದೂಳಾಗಿಲ್ಲ ಹೊಡ್ಕೊಂಡೆ ಫ್ರೆಂಡ್ಸ್ ಇದು ನಮ್ಮ ಮನೆಯವರು ಹೂವು ತಂಬರಕ ಹೂವು ತಗೊಂಡು ಹೋಗಿರ್ತಾರೆ ಗ್ಯಾರಿಬಾಗು ಹೂವು ಸಿಗಲಿಲ್ಲ ಅಂತ ಸೊ ಹಂಗಾಗಿ ಇಲ್ಲಿಗೆ ತೋಗ್ಯಾರ ನೋಡ್ರಿ ಬೆಡ್ಶೀಟು ತೆಗೆದು ಹಾಕಿದ್ದೆ ನೋಡ್ರಿ ಫ್ರೆಂಡ್ಸ್ ಈ ರೂಮ್ ಎಲ್ಲ ಮೇಕ್ ಓವರ್ ಆಯಿತು ಅಂದರೆ ಎಲ್ಲ ಕ್ಲೀನ್ ಆಯಿತು ಈ ಬೆಡ್ರೂಮ್ ಅಂದ ಕ್ಲೀನ್ ಮಾಡಿ ಅವನ್ನ ರೆಡಿ ಮಾಡಿ ಅಡುಗೆ ಮಾಡಿ ಕಳಿಸ್ಬಿಟ್ರೆ ಮುಗೀತು ಅವನ ಪೂರ್ತಕ್ಕೆ ಏನಾದರೂ ಮುಂಜಾನೆ ಜಲ್ದಿ ಆಗಂಗಿಲ್ಲಲ್ಲ ಏನಾದರೂ ನಾಷ್ಟ ಮಾಡಿ ಕಳಿಸಿ ಆಮೇಲೆ ನಾವು ಏನಾದರೂ ಮಾಡ್ಕೋಬೇಕಂತ ಮಾಡೀವಿ ಟೈಮ್ 8:15 ಆದ ನೋಡ್ರಿ ಇಷ್ಟು ಮಾಡತ್ಲೇನೆ 8 ಗಂಟೆಗೆ ಎದ್ದೆ ಕಸ ಎಲ್ಲ ಹೊಡ್ಕೊಂಡು ಬೆಡ್ಶೀಟ್ ಎಲ್ಲ ಜಾಡಿಸಿ ಸೋಫಾ ಕವರ್ಲ ಜಾಡಿಸಿ ಮಾಡತ್ಲೇನೆ 8:15 ಆಯ್ತು 15 ನಿಮಿಷನಾಗ ಆಗಿಬಿಡುತ್ತೆ ಪಟಪಟ ಅಂತ ಸೊ ಈ ರೂಮ್ ಅಂತೂ ರೆಡಿ ಆಯಿತು ಅವ್ನ ಬ್ಯಾಗಲ್ಲೇ ಇಟ್ಟಿನಿ ಫ್ರೆಂಡ್ಸು ಯಾಕಂದರೆ ಮತ್ತೆ ಬಂದು ಇಲ್ಲೇ ಓದ್ಕೊಂತ ಕೂಡ್ತಾನ ಅಂತ ಅನ್ನೋ ಉದ್ದೇಶ ಅಷ್ಟೇ ಬನ್ನಿರಿ ಈಗ ಮುಂದಿನ ಕೆಲಸ ಏನಂತ ನೋಡಮ್ಮ ನೋಡ್ರಿ ಸ್ವಲ್ಪ ಹಾಲಿತ್ತು ಅದಕ್ಕೆ ನಮ್ಮ ಚಾ ಮಾಡ್ಕೊಳಕ್ಕಾಗುತ್ತೆ ನಮ್ಮ ನನಗೊಬ್ಬೆಕಿಗೆ ಚಾ ಮಾಡ್ಕೋತೀನಿ ಈಗ ಮತ್ತು ನಿನ್ನೆ ಇಷ್ಟು ದೋಸೆ ಇಟ್ಟು ಗ್ರೈಂಡ್ ಮಾಡಿ ಇಟ್ಟಿದ್ದೆ ನೋಡಿರಿ ಈ ದೋಸೆ ಹಾಕ್ಬೇಕು ಅವನಿಗೆ ಎರಡು ದೋಸೆ ಮತ್ತು ಚಟ್ನಿ ಮಾಡೋದಾಗುತ್ತೆ ಇಲ್ಲ ಗೊತ್ತಿಲ್ಲ ಚಟ್ನಿ ಇರಲಿಲ್ಲ ಅಂದ್ರೆ ನನ್ನ ಮಗ ಇದಕ್ಕೆ ಜೀವದನ್ರಿ ಭಾಳ ಇಷ್ಟಪಡ್ತಿದ್ದಾನೆ ಮೊಸರು ಅಗಸೆ ಹಿಂಡಿ ದೋಸೆನ ಅದು ಚಟ್ನಿ ಸಾಧ್ಯ ಆದರೆ ಮಾಡ್ತೀನಿ ಅವನು ಹೋಗೋ ಟೈಮಲ್ಲೇ ಮತ್ತು ಆಗಲಿಲ್ಲ ಅಂದರೆ ದೋಸೆ ಮತ್ತು ಮೊಸರು ಹಾಕ್ಯಂದು ತಿಂದ್ಕೊಂಡು ಹೋಗ್ತಾನೆ ಇದು ಒಂದು ಈಗ ಇಲ್ಲಿ ನೋಡ್ರಿ ಬಾಂಡೆ ಎಷ್ಟು ಹಾಕೊಂಡಿದ್ದಾವೆ ನೀವೆಲ್ಲ ಗ್ರೈಂಡರ್ಗೆ ಹಾಕಿದ್ದಿಲ್ಲ ಪ್ರಿನ್ಸ ನೋಡಿ ಎಷ್ಟು ಹಾಕಂಥ ಬಾಂಡೆ ಇದಾವೆ ಇದನ್ನು ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ ಇಲ್ಲಿ ನೋಡ್ರಿ ನಿನ್ನ ಬಾಂಡೆ ತಿಕ್ಕಿದ್ದು ಸಹಿತ ತಿಕ್ಕಿ ತೊಳೆದು ಹಾಕಿದ ಸಹಿತ ದಬ್ಬಕ್ಕಾಗಿಲ್ಲ ಆಮೇಲೆ ದಬ್ಬಕ್ಕಬೋದು ಎಲ್ಲನೂ ಸ್ವಲ್ಪ ಇದ್ದಾವೆ ಇಷ್ಟು ಮಾಡ್ಕೊಂಡು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು ಮತ್ತೆ ಇದು ಒಂದು ಬೆಡ್ಗೆ ಎಲ್ಲ ಜಾರಿಸಿ ಹಾಕಿಬಿಟ್ರೆ ಮುಗಿತು ರೋಹಿತಿನ ಎದ್ದೇಳವಲ್ಲ ಹಾಗೆ ನೋಡ್ರಿ ಏ ರೋಹಿತ ರವು ಎದ್ದೇಳು ಟೈಮ್ 8:30 ತಗಲೆ ಎದ್ದೇಳು ಕ್ಲಾಸಿಗೆ ಹೋಗ್ಬೇಕಲ್ಲ ಗುಡ್ಬೋದಿಲ್ಲ ನೀನು ಗುಡ್ಬೋದಿಲ್ಲ ಯಾಕ ನಮ್ಮರೋ ಗುಡ್ಬಾ ಇದು ರಾತ್ರಿ ಲಗುನ ಮಾಡ್ಕೋಬೇಕಪ್ಪ ಕೆಟ್ಟದ ಕನಸು ಎಂತ ಕನಸದು ಕೆಟ್ಟದ್ದು ಸೈಕಲ್ ತಗೊಂಡ ದಿನ ಹೊಸದ ಹೊಸ ಸೈಕಲ್ ತಗೊಂಡ ಹ್ಮ್ ಹೌದು ಹೊಸ ಸೈಕಲ್ ತಗೊಂಡಿದ್ದಿ ಕಳ್ದೋಗಿತ್ತ ಅಂತ ಕಳ್ದೋಗಿತ್ತ ಪೂರ್ತಿ ಸೈಕಲ್ ಯಪ್ಪ ಎಲ್ಲಿ ಕಳ್ಕೊಂಡ್ ಬಂದಿದ್ದಿ ನೋಡಿ ಐದು ಇಲ್ಲಿ ನೋಡ್ಕೊಂಡ್ ಬರ್ತೇನೆ ಹೋಗಿ ಕೆಳಗೆ ಕನಿಷ್ಠ ಕನಸ್ನಾಗ ಆಗೈತೆ ಯಾರು ತಗೊಂಡೋಗಿದ್ರು ಗೊತ್ತಿಲ್ಲ ಅದೇ ಮಾರ್ಕೆಟ್ದಾಗ ಅಪ್ಪಾಜಿ ತಂಬ ಅಂತಾನೆ ಬ್ಯಾಡ ಅಂತ ಅಂದಿ ಹ್ಞೂ ಆದ್ರೆ ಅಪ್ಪಾಜಿ ಹೋಗೋಗ ಅಂತ ಅಂತದ ನಾ ತಗೊಂಡೋದ ಹ್ಞೂ ಆಮೇಲೆ ಮಾರ್ಕೆಟ್ದಾಗ ನೀ ಎಲ್ಲ ನಿಂದಾಸ ಅಂತ ನಿಂದಾಸ ಹ್ಞೂ ಆಮೇಲೆ ಗೊತ್ತಿಲ್ಲ ಹೇಳ್ಕೊಂಡ್ರು ಅಯ್ಯೋ ಪಾಪ ಕನಸಿನಾಗ ಆಗಿತ್ತು ಹಿಂಗತ್ತೆ ಅದಕ್ಕೆ ಲಗುನ ಎಚ್ಚರ ಆಗಲಿಲ್ಲ ಫ್ರೆಂಡ್ಸ್ ನೋಡ್ರಿ ಸೈಕಲ್ ಏನ ನಾನು ಮಾರ್ಕೆಟ್ಗೆ ಹೋಗಿದ್ವಿ ಅಂತ ಇವನು ಕರ್ಕೊಂಡು ಅಲ್ಲಿ ಮಾರ್ಕೆಟ್ನಾಗ ಸೈಕಲ್ ತೊಗೊಂಬರ್ಬೇಡ ಅಂತ ನಾನು ಅನ್ನಂತೆ ಅವ್ರ ಪಾಪ ತೊಗೊಂಡು ಹೋಗಿ ಏನಾಗಂಗಿಲ್ಲ ಅಂದ್ರಂತೆ ಆವಾಗ ಸೈಕಲ್ ತಂದು ಅಲ್ಲೆಲ್ಲ ಮಾರ್ಕೆಟ್ನಾಗ ನಿಲ್ಲಿಸಿದಂತೆ ಯಾರೋ ಎತ್ಕೊಂಡು ಹೋಗಿಬಿಡಿದ್ರಂತ ಹಂಗಾಗಿ ಕನಸು ಬಿದ್ದಿತ್ತಂತ ಹೇಳಕ್ಕೋತಾನ ಅದಕ್ಕೆ ಭಯ ಆಗಿತ್ತಂತ ಭಯ ಆಗಿತ್ತು ಅನ್ಕೊಂಡು ಹಾಂ ಇದು ಬ್ರಷ್ ಮಾಡ್ಬ ಬ್ರಷ್ ಮಾಡ್ಬ ನೋಡು ಕೂದಲ ಕಟ್ಟಿಂಗ್ನಿಂದು ಇದು ಶ್ರಾವಣ ಮಾಸ ಮುಗಿತೈತಲ್ಲ ಅವಾಗ ನೋಡು ಎಷ್ಟು ಕೂದಲ ಬಂದವ ನೋಡು ಹೌದಿಲ್ಲ ಯಪ್ಪ ಕನಸು ಇಲ್ಲ ಅದು ಕನಸು ಹಂಗೆ ಅದು ಐದು ಸೈಕಲ್ ನೋಡ್ಕೊಂಡು ಬಂದೈತಲ್ಲ ಎದ್ದು ನಿಜವಾಗ್ಲೂ ಕಲ್ತ
ಇಲ್ಲ ನಿಜವಾಗ್ಲು ಕದಕೊಂಡು ಹೋಗುತ್ತೆ. ಕನಸು ಅಂದ್ರೆ ಕನಸು ಅಷ್ಟೇ ಅದು. ಎದ್ದು ಎದ್ದು ಇಲ್ಲ, ಬೆಡ್ ಹಾಸಿ ಸ್ವಚ್ಛ ಮಾಡ್ಬೇಕಿದ್ದಳು ನಾನು. ಇನ್ನೊಂದು ಯಾವ್ದದು ಕನಸು? ಚಾವಿನ ಕಾಲ್ ತೆಗಿತು, ಸೈಕಲ್ನ ಕಾಲ್ ತೆಗಿತು. ಇಲ್ವಾ, ಐತೆ ಸೈಕಲ್ ಐತಿವಾ, ಚಾವಿನ ಐತಿ, ಸೈಕಲ್ ಐತಿ, ಎಲ್ಲ ಐತಿ. ಮತ್ತೆ ಭಯ ಗುಳಿಳಾಕತ್ತಾವ ಇಲ್ಲ, ಇಲ್ಲಿ ಕೆಂಪಾಗೈತೆ ನೋಡಿ, ಇಲ್ಲಿ ಹೌದಾಳ, ಇಲ್ಲ ನೋಡಿ ಕೆಂಪಾಗೈತಿ ಇಲ್ಲಿ. ಎಂದ ಯಾರು ಬೀಳ್ಸ್ಯಾರ? ಸ್ಕೂಲ್ನಾಗ ಬಿದ್ದಿದ್ದಿ? ಯಾರು ಬೀಳ್ಸ್ಯಾರ ನೋಡ್ರಿ? ನಾನು ಇವತ್ತು ನೋಡತ್ತಿ, ನನಗೂ ನನಗೆ ಹೇಳ್ಬೇಕಿಲ್ಲ ರೋಹಿತ್. ಬ್ಲಡ್ ಬಂದು ಅಲ್ಲಿಗೆ ಇದಾಗೈತೆ ನೋಡ್ರಿ, ಸ್ವಲ್ಪ ಬಾವು ಬಂದಂಗೆ ಆಗೈತೆ ಅದು ನೋಡ್ರಿ. ಇಲ್ಲಿ ಹಿಂಗತೆ ಮಾಡ್ಕೊಂಬಾರ್ದ ರೋಹಿತ್, ಬಂದ್ರ ಹೇಳ್ಬೇಕಿಲ್ಲ, ಆದ್ರ ಏನಾಯ್ತು ಮಮ್ಮಿಗೆ ಹೇಳ್ಬೇಕಿಲ್ಲ. ಎದಕ್ಕೆ ಬೈತಿ ನಾನು? ಇದು ಸಣ್ಣ ಗಾಯ ಓಕೆ, ದೊಡ್ಡ ಗಾಯ ಏನಾರ ಆತಂದ್ರೆ ಮಮ್ಮಿಗೆ ಅಪ್ಪಪ್ಪಗೆ ಹೇಳ್ಬೇಕು ಬಂದಿಂದ, ಹಿಂಗತೆ ಆಗೈತಿ, ಹಿಂಗತೆ ಬಿದ್ದೀನಿ ಅಂತ. ಏನು ಎದ್ದು ಎದ್ದು ಬೇಗ ಎದ್ದಳು, ಬೇಗ ಎದ್ದಳು, ಬೇಗ ಎದ್ದಳು. ಟೈಮ್ 8:30 ಎದ್ದಳು. ದೋಸೆ ಮಾಡ್ತೀನಿ ಎದ್ದಳು ನಿನಗೆ ಇವತ್ತು. ದೋಸೆದೊಳಗೆ ಮೊಸರು ಅಗಸಿ ಹಿಂಡಿ ಬೇಕಾ, ಚಟ್ನಿ ಬೇಕಾ? ಆರು ಆಯ್ತ ಚಟ್ನಿ, ಕೊಕೋನಟ್ ಚಟ್ನಿ, ಕೊಕೋನಟ್ ಚಟ್ನಿ ಬೇಕಾ? ಎದ್ದೇಳ್ದ ನಾವು ಎದ್ದೇಳ, ಕೆಲಸ ಭಾಳ ಐತೆ ಎದ್ದೇಳ್ಕೊಂಡು. ಎದ್ದೆ ಒಂದ ಮಾತಿಗೆ ಎದ್ದೇಳ್ಬೇಕಪ್ಪ ನೀನು, ಲೇಟ್ ಮಾಡಿದ್ರೆ ನಮ್ಗೆ ಸಿಟ್ಟು ಬರತ್ತೆ ನೋಡು. ಹ್ಞೂ, ಬ್ರಷ್ ಮಾಡ್ಕೊಂಬರ್ತಿದ್ದಿ? ಹ್ಞೂ, ನಾನು ಫ್ರೆಂಡ್ಸ್ ಬ್ರಷ್ ಮಾಡ್ಕೊಂಬರ್ತೇನಂತ ನಾನು ಮುಂದಿನ ಕೆಲಸ ನೋಡ್ಕೋತೀನಿ ನಂದು. ಈಗ ಚೆಲ್ಕೊಂಬ ಇದನ್ನು ತಗೋ. ಬಾಯ್ ಬಾಯ್, ನೀವು ಹುಡುಗ್ರ ಜೊತೆಗೆ ಆಡ್ಕೊಂತ ಕೊಡ್ಬೇಡ, ಯಾರೋ ಹುಡುಗರು ಬಂದ್ರೆ ಜಲ್ದಿ ಬಾ, ಟೈಮ್ ಆಲ್ರೆಡಿ ಆಗೈತೆ. ಆಯಪ್ಪ, ಹಾಂ ಬಾಯ್. ಬನ್ನಿ ಫ್ರೆಂಡ್ಸ, ಇಲ್ಲಿ ರೋಹಿತನ ಎಬ್ಬಿಸಿ ಅದು ಡಸ್ಟ್ಬಿನ್ನ ಚೆಲ್ಕೊಂಬರಕ್ಕೆ ಕಳಿಸಿದೆ. ಅದು ಏನು ದೂರ ಇಲ್ಲ, ಮನೆಯಿಂದನೇ ಐತಿ, ಹಂಗಾಗಿ ಒಬ್ಬನೇ ಹೋಗ್ತಾನೆ ಅಂತ ಅನ್ಕೋಬೇಡ್ರಿ. ಮನೆಯಿಂದನೇ ಒಂದು ದೊಡ್ಡ ಬಾಕ್ಸ್ ಟೈಪ್ ಕಟ್ಸ್ಯಾರ, ಅದ್ರಾಗ ಹೋಗಿ ಹಾಕಿ ಬಂದ್ಬಿಡೋದು. ಈಗ ಸೋಫಾ ಕವರ್ನು ಜಾಡಿಸಿ ಹಾಸಿಬಿಟ್ಟೆ. ಈ ಥರ ಹಾಸಿದ್ರೆ ಏನೋ ಒಂಥರ ನೆಮ್ಮದಿ, ಇಲ್ಲಾಂದ್ರೆ ಹಂಗೆ ಬಿಟ್ಟದ್ದು ಬಿಟ್ಟಂಗೆ ಬಿಟ್ಟರೆ ತ್ಯಾವಗಸ ಮತ್ತು ಹಾಸಿಗೆನ ಹಂಗೆ ಬಿಡಬಾರ್ದು ಅಂತಾರ. ಆದರೂ ಇವತ್ತು 8 ಗಂಟೆಗೆ ಎದ್ದೀವಿ. ಸೊ ಫ್ರೆಂಡ್ಸ್, ಮಗ ಎಲ್ಲ ಸ್ನಾನ ಮಾಡ್ಕೊಂಡು ಬಂದ ನೋಡ್ರಿ. ಈಗ ಅವನಿಗೆ ಟಿಫನ್ ಹಾಕಿ ಕೊಡ್ಬೇಕು. ಎಲ್ಲಿಗೆ ಹೊಂಟಿದ್ದಪ್ಪ? ಕ್ಲಾಸಿಗೆ. ಎಷ್ಟೊತ್ತಿಗೆ? ಈಗ ಎಷ್ಟಿದೆ ಟೈಮ್? 9:11 ಆಗುತ್ತಾ? ಈಗ ಇವತ್ತೇ ಹಚ್ಕೊಂಡು ಮುಗ್ಗು ಹಚ್ಕೋ, ಹೋಗು. ಬನ್ನಿ ಫ್ರೆಂಡ್ಸ್, ಅವನಿಗೆ ನಾಷ್ಟ ಮಾಡಿ ಕೊಡೋಮಂತ. ಚಟ್ನಿ ಮಾಡೋದಾಗಲಿಲ್ಲ, ಯಾಕಂದರೆ ಬಾಂಡೆ ಗಿಂಡೆ ಭಾಳ ಇದ್ದು, ಅದಕ್ಕಾಗಿ ಸ್ವಲ್ಪ ಮೊಸರು ಹಾಕೊಂಡು ತಿನ್ಕೊಂಡು ಹೋಗ್ಬಿಡ್ತಾನೆ. ಅವಂದೇನು ಚಿಂತೆ ಇಲ್ಲ ನಮ್ಗೆ. ನೋಡ್ರಿ, ದೋಸೆ ಇಟ್ಟು ಇಷ್ಟೊಂದು ಉಬ್ಬಿ ಬಂದೈತಿ, ಸ್ವಲ್ಪ ಒಂದೇ ಸೇರ ಹಾಕಿದ್ದೆ, ಅಷ್ಟೊಂದು ಆಗೈತೆ ನೋಡ್ರಿ. ಅದು ಉಪ್ಪು ಎಲ್ಲ ಇದ್ರಾಗ ಮಿಕ್ಸ್ ಮಾಡಿ ಹಾಕಿಬಿಡತ್ತೆ ಫ್ರೆಂಡ್ಸ್, ಹಂಗಾಗಿ ಉಪ್ಪು ಹಾಕೋದೇನು ಹಬ್ಬ ಇದಿಲ್ಲ ನೋಡ್ರಿ. ನಿನ್ನ ಹಾಕೈತಿ ಉಪ್ಪು, ಹಾಕಿದ್ಕೆ ಇಷ್ಟು ಇದು ಬರುತ್ತೆ. ಹಾಕೋರು ಸೋಡಾ ಪುಡಿನೇ ಹಾಕ್ತಾರೆ, ಬಸ್ ನಮ್ಗೆ ಸೋಡಾ ಪುಡಿ ಹಾಕಂಗಿಲ್ಲ, ಯಾವತ್ತೂ ಹಾಕೋದಿಲ್ಲ. ಸೋಡಾ ಪುಡಿ ಹಾಕಿದರೆ ಇನ್ನೇ ಇಟ್ಟು ಉಬ್ಬುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಇಷ್ಟವಾಗಂದು ಆಗೈತಿ, ನಾವು ಸೋಡಾ ಪುಡಿನ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ ಫ್ರೆಂಡ್ಸ್. ದೋಸೆ ಹಿಟ್ಟಿಗೆ ಅದು ಉದ್ದಿನಬೇಳೆ ಮಿಕ್ಸರಿಗೆ ಹಾಕೋತ್ನಾಗ, ನೆನೆ ಹಾಕೋತ್ನಾಗ ನಾ ಉದ್ದಿನಬೇಳೆ, ಮೆಂತ್ಯ ಕಾಳು,
ಒಂದೆರಡು ಮೆಣಸು ಅಂತ ಬತ್ತವಲ್ಲ ಮೆಣಸು ಕರಿವು ಅದನ್ನು ಹಾಕಿ ನೆನೆ ಇಟ್ಬಿಡ್ತೀವಿ. ಮತ್ತು ಅದ್ರ ಜೊತೆಗೆ ಅಕ್ಕಿ ಸಪ್ರೇಟ್ ಹಾಕಿ ಹಾಕಿರ್ತೀವಿ ಫ್ರೆಂಡ್ಸ್. ಹಾಗಾಗಿ ಇಷ್ಟು ಇಷ್ಟು ಉಬ್ಬಿ ಬಂದೈತೆ ನೋಡ್ರಿ. ಸ್ವಲ್ಪ ಅಂಚು ಖರಾಬ್ ಆಗಿತ್ತು ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಅಂಟುಕೊಂತವು ಎಣ್ಣೆ ಹಚ್ಚಲಿಲ್ಲ. ಅಂದರೆ ಎಣ್ಣೆ ಹಚ್ಚಿದ್ವಿ ಅಂತಂದರೆ ಸ್ವಲ್ಪ ಈಸಿಯಾಗಿ ಎದ್ದೇಳ್ತವು. ಹಂಗಾಗಿ ನಾನು ಹೊಸ ಅಂಚು ತೊಗೋಬೇಕಂತೀನಿ, ತೊಗೊಳೋದೇ ಆಗಿಲ್ಲ. ಹಂಗಾಗಿ ಇದ್ರ ಮೇಲೇ ಮಾಡ್ತೀನಿ. ಇದಕ್ಕೆ ನಿಮ್ಗೆ ಯಾವ ಥರ ದೋಸೆ ಹಿಟ್ಟು ಬೇಕಲ್ಲ, ಸ್ವಲ್ಪ ನೀರು ಬೇಕಾದ್ರೆ ನೀರು ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು. ದೋಸೆ ಹಿಟ್ಟಿನ ಅದಕ್ಕೆ ಬಂದರೆ ಸಾಕು. ನನಗಂದ್ರೆ ಈ ದೋಸೆ ನಿನ್ನಿದೆ, ಹೆಚ್ಚಿಗೆ ನೀರನ್ನು ಹಾಕಿಲ್ಲ ಕಡಿಮೆ ನೀರನ್ನು ಹಾಕಿಲ್ಲ ಫ್ರೆಂಡ್ಸ್. ದೋಸೆ ಅದಕ್ಕೆ ನಾಯ್ತು ಅಂದಿಟ್ಟು ನಿನ್ನೇ ಕಲಿಸಿಟ್ಟಿದ್ವಲ್ಲ, ಸೊ ಹಾಗಾಗಿ ಈಗ ದೋಸೆ ಹಾಕ್ತೀನಿ ನೋಡ್ರಿ. ದೋಸೆನ ನಿಮ್ಗೆ ಯಾವ ಥರ ಬೇಕಲ್ಲ ಸೈಜು ಆ ಥರ ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕಾಗುತ್ತೆ ಅದ್ರ ಮೇಲೆ. ನಿಮಗೆ ಮೆತ್ತಗೆ ಬೇಕಾದರೆ ಮೆತ್ತಗೆ, ರೋಸ್ಟ್ ಬೇಕಾದರೆ ರೋಸ್ಟ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಮೇಲೆ ಅದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತಲ್ಲ ತಿನ್ನೋಕೆ ಆ ಥರ ಮಾಡ್ಕೋಬೋದು. ನಮಗಂದ್ರೆ ಯಾವತ್ತೂ ರೋಸ್ಟ ಬೇಕು, ಹಾಗಾಗಿ ರೋಸ್ಟ್ ಮಾಡ್ಕೋತೀನಿ ನಾನು. ಮತ್ತೆ ನೆಕ್ಸ್ಟ್ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ ನಿಮ್ಗೆ. ನೋಡ್ರಿ ಇದು ಈ ಥರ ರೋಸ್ಟ್ ಆಗಿ ಬಂದೈತಿ. ನಮ್ಮ ರೋಹಿತ್ ಇದೆ ಥರನೇ ರೋಸ್ಟ್ ಅಂದ್ರೆ ಇಷ್ಟಪಡ್ತಾನೆ ಫ್ರೆಂಡ್ಸ್. ಇದನ್ನ ರೋಸ್ಟ್ ಮಾಡಿ ಎರಡು ದೋಸೆ ಹಾಕಿಕೊಟ್ಬಿಟ್ರೆ ಅವನು ತಿಂತಾನೆ, ಹಾಗಾಗಿ ಅವನು ಎರಡು ಹಾಕಿಕೊಟ್ಟು ಬರ್ತೀನಿ. ಮತ್ತು ನಾನು ನನ್ನ ಕೆಲಸ ನೋಡ್ಕೋತೀನಿ ಫ್ರೆಂಡ್ಸ್. ಇವತ್ತು ಫ್ರೆಂಡ್ಸ್ ದೋಸೆ ರೆಡಿ ಆಯಿತು ಅವನಿಗೆ, ಈಗ ಕೊಟ್ಟು ಬರೋಣ ನೋಡ್ರಿ. ಲಗು ಲಗು ತಿಂದು ಕ್ಲಾಸಿಗೆ ಹೋಗು, ನಾಲ್ಕು ತಾಸು ಮಾಡ್ಬಿಡ. ಹ್ಯಾಪಿ ಟಿವಿ ನೋಡಕತ್ತಿದ್ದಿ, ಅದ್ರ ಟಿವಿ ಯಾವತ್ತೂ ಇರಬೇಕು ನಾ ಅದಂಗೆ. ಯಾವ್ದು ನೋಡಕತ್ತಿದ್ದಿ? ನಾನು ನೀವು ಊಟ ಮಾಡಿ, ನಾ ಜಳಕ ಮಾಡ್ತೀನ. ಬಾಯ್ ಫ್ರೆಂಡ್ಸ್, ಜಳಕ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ಇದು ಗ್ರೈಂಡರ್ ನೋಡ್ರಿ, ನಿನ್ನೆ ಹಾಗೆ ಹಾಕಿಟ್ಟಿದ್ದೆ, ಅದು ತೊಳೆದು ಒಣದಲ್ಲಿ ಸ್ವಲ್ಪ ಒಣಗಿಂದಾದ್ರೆ ಅದ್ರ ಗಿಡಕ್ ಬರುತ್ತಂತ. ಸೊ ಇದ್ರ ಬಾಕ್ಸ್ ಒಳಗೆ ಇದನ್ನು ಹಾಕಿಟ್ಬಿಟ್ರೆ ಸೇರಿ ಆಗಿಬಿಡುತ್ತಂತ ಅಂದ್ಕೊಂಡು ಏನು ಸೇರ್ಸಾಕತ್ತಿ ನೋಡ್ರಿ. ಅಜ್ಜೆ ಐತಿ ಫ್ರೆಂಡ್ಸ್, ಹಂಗಾಗಿ ತಳಗನ ಇಡಕ್ ಮಾಡಿ, ಇಲ್ಲಾಂದ್ರೆ ಮ್ಯಾಗ ಇಟ್ಟು ಅಂದ್ರೆ ಅದ್ಕೊಳಕ್ ಆಗುದಿಲ್ಲ, ಬಿಡಕ್ ಆಗುದಿಲ್ಲ ಅಂತ. ಇಲ್ಲಿ ನೋಡ್ರಿ, ಈಗ
ಊರ್ಲಿಂದ್ರ ಬರ್ಬೇಕಾದ್ರ ಸ್ವಲ್ಪ ಒಂದು ಅಕ್ಕಿ ಪಾಕೆಟ್ ತಂದಿದ್ದೀವಿ ಸೊಸೈಟಿ ಅಕ್ಕಿದ, ಯಾಕಂದರೆ ದ್ವಾಸಿ ಪಾಸಿ ಇಡ್ಲಿ ಮಾಡೋದು ಭಾಳ ನಾವು, ಹಂಗಾಗಿ ನಮ್ಗೆ ಇಲ್ಲಿ ರೇಷನ್ ಬರಂಗಿಲ್ಲಲ್ಲ, ಹಂಗಾಗಿ ರೇಷನ್ ಅಕ್ಕಿಗೆ ಬೇಕಂತ ತಂದಿದ್ವಿ. ನಿನ್ನೆ ಅಲ್ಲಿ ಮ್ಯಾಲಿತ್ತು, ಮ್ಯಾಲ ಬಿಚ್ಕೊಳಕ್ ಬರ್ಲಾರ್ದ ಇವತ್ತು ತಳಗಿಟ್ಟಾರ. ಚೀಲ ನೋಡಿರ್ಬೋದು ಎತ್ತವಲ್ದು ಅದು, ಹಂಗಾಗಿ ಸ್ವಲ್ಪ ದೋಸೆಗೆ ಅಕ್ಕಿ ಬೇಕಾಗಿದ್ದು ತೊಗೊಂಡು ಇಲ್ಲಿ ಮತ್ತೆ ಕಟ್ಟಿ ಇಟ್ಟಿದ್ದೆ. ನಮ್ಮ ಮನೆಯವ್ರು ಬಂದಮೇಲೆ ಎತ್ತಿ ಅಲ್ಲಿ ಮೂಲೆಗ ಹಾಗೆ ಚೀಲದ ಇದನ್ನ ಮಾಡೀವಲ್ಲ ಮೂಲಿನ ಅಲ್ಲಿಟ್ಬಿಡ್ತಾರ. ನೆಕ್ಸ್ಟು ಮನೇನ ಕ್ಲೀನ್ ಮಾಡಾಕತ್ತಿದ್ವಲ್ಲ ಫ್ರೆಂಡ್ಸ್, ಅವಾಗ ಇವು ಸಿಕ್ಕವು ಫೋಟೋ ಆಲ್ಬಮ್ನ ಮ್ಯಾಗ ಇಟ್ಟಿದ್ವಿ. ಮತ್ತು ನೀವು ನೋಡ್ತೀರ ಅನ್ಕೊಂಡು ನಾನು ಸ್ವಲ್ಪ ತೆಗೆದು ಹೊರಗಿಟ್ಟೀನಿ. ಇಲ್ಲಿ ನೋಡ್ರಿ, ಇದು ನಂದೆಲ್ಲ ಬಿ ಎಡ್ ಬುಕ್ಸಿಂದ ಬಾಕ್ಸ್, ಇದು ನೀವು ನೋಡ್ತಾ ಇರ್ಬೋದು. ಇದು ಕೆಳಗನೇ ಇರಲಿ ಅಂತ ಇಟ್ಬಿಟ್ಟಿವಿ. ಇದು ಓಲ್ಡ್ ಲ್ಯಾಪ್ಟಾಪ್ ಇಲ್ಲಿ ಇಟ್ಟೀವಿ. ನಮ್ಮ ಬುಕ್ಸ್ ಎಲ್ಲ ಇಲ್ಲದ ನೋಡ್ರಿ. ನಮ್ಮ ಮದುವೆ ವಿಡಿಯೋ ನೋಡ್ಬೋದು ನೀವು, ಫೋಟೋ ನೋಡ್ರಿ. ನಮ್ಮ ಮದುವೆ ನಮ್ಮ ಇದೊಂದು ನಮ್ಮದು ಇಬ್ಬರದು ಒಮ್ಮಗಾಗೈತಿ. ಮದುವೆ ಫೋಟೋ ಬೇಕಂದವರು ನಮಗೆ ಕಮೆಂಟ್ ಮಾಡಿರಿ, ನಾವು ಮದುವೆ ಫೋಟೋನ ಹಾಕ್ತೀನಿ. ಇವರು ನಮ್ಮ ಐದನ್ನ ನಮ್ಮ ಐದನ್ನ ಹೇಳ್ತಿ ಇದ್ರ ಜೋಡಿ. ಇದು ನಾನು ನಮ್ಮ ಯಜಮಾನ್ರ ಜೋಡಿ ನೋಡ್ರಿ. ಇದು ಫೋಟೋ ಆಲ್ಬಮ್ ನನ್ನ ಹತ್ರನೇ ಇದೆ ಫ್ರೆಂಡ್ಸ, ಸೊ ಹಂಗಾಗಿ ನನ್ನ ಹತ್ರನೇ ಇಟ್ಕೊಂಡಿನಿ ಫೋಟೋ ನೋಡ್ರಿ. ನನ್ನದೊಂದು ಅವ್ರ ಮನೆ ಇದು ಇರ ಇಟ್ಟು ಮನೆ ಕರ್ಕೋತಿರಲ್ಲ ಫ್ರೆಂಡ್ಸ್, ಅದೇ ಫೋಟೋ ಇದು. ನಾನು ನಮ್ಮ ಇದನ್ನ ಹೆಂಡತಿ ಜೋಡಿ ಮ್ಯಾಗ ಬಂದಿದ್ದು. ಒಂದೊಂದು ಸೈಡು ಒಂದೊಂದು ಪದ್ಧತಿ ಇರ್ತಾವು, ಸೊ ಹಂಗಾಗಿ ಅವ್ರವ್ರ ಪದ್ಧತಿನ ಅವರೇ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಒಂದು ನೋಡ್ರಿ ನನ್ನ ಫೋಟೋನ, ಬ್ಲ್ಯಾಕ್ ಕಲರ್ ಬಂದಿದ್ದಲ್ಲ ನನ್ನ ಮದುವೆ ಫೋಟೋ. ಮತ್ತು ಭಾಳ ಫೋಟೋ ಅದಾವು ಫ್ರೆಂಡ್ಸ. ಇದು ನಮ್ಮದು ನಮ್ಮ ಕ್ಲಾಸ್ಮೇಟ್ಸು ನಮ್ಮದು ಟೂರ್ ಹೋದಾಗ ಅಲ್ಲಿ ಇಲ್ಲಿ ಹೋದಾಗೆಲ್ಲ ಫೋಟೋ ತೆಗೆಸ್ಕೊಂಡಿದ್ದು. ನಮ್ಮದು ಕುಬುಸದ ಫೋಟೋ ಅದಾವು. ನೆಕ್ಸ್ಟು ನಮ್ಮ ರೋಹಿತಿನ ಜವಳದ ಫೋಟೋ ಅದಾವು. ನಿಮಗೆ ಬೇಕಂತಂದು ಅಂದು ನನಗೆ ಕಮೆಂಟ್ ಮಾಡಿದ್ರೆ ನಾನು ಖಂಡಿತ ನಿಮಗೆ ಮಾಡ್ತೀನಿ ಫ್ರೆಂಡ್ಸ್, ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಫೋಟೋದು. ಸೊ ಹಂಗಾಗಿ ಯಾರ್ಯಾರು ಬೇಕಲ್ಲ ಅವರವರು ಕಮೆಂಟ್ ಮಾಡ್ಬೋದು. ಇಲ್ಲಿ ನೋಡ್ರಿ ನಮ್ಮ ಅಣ್ಣ ಒಂದು ಎಲ್ಲಿ ಫೋಟೋ ಸಿಕ್ಕಿದ್ದಿಲ್ಲ, ಹಂಗಾಗಿ ಇದ್ರಾಗಿತ್ತು, ಹಂಗಾಗಿ ತೋರಿಸಿದ್ದೀನಿ. ಇವ್ರು ನಮ್ಮ ಅಣ್ಣ, ಇವ್ರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡತಿ, ಇವ್ರು ನಮ್ಮ ತಾಯಿ, ಇವ್ರು ನಮ್ಮ ಸಣ್ಣ ತಂಗಿ, ಇವ್ರು ನಮ್ಮ ಮೂರನೇ ತಂಗಿ. ದೊಡ್ಡ ಫ್ಯಾಮಿಲಿ ಐತ್ರಿ ನಮ್ಮದು. ಇಲ್ಲಿ ನೋಡ್ತಿರ್ಬೋದು ನಮ್ಮ ಅಣ್ಣನ, ನಮ್ಮ ಅಣ್ಣರು ಅದಾರ. ಇಲ್ಲಿ ನೋಡ್ರಿ ನಮ್ಮ ತಂದೆ ತಾಯಿ ಇಲ್ಲೈತೆ ನೋಡ್ರಿ. ಸೊ ಒಂದೊಂದು ವಿಡಿಯೋದೊಳಗೆ ಬಂದಾರ ನಮ್ಮ ಅಪ್ಪ ಅಮ್ಮ, ಹಂಗಾಗಿ ಗೊತ್ತಿರ್ಬೋದು. ನಾನು ವಿಡಿಯೋ ನೋಡೋರು ನೋಡ್ತಿರ್ಬೋದು. ಸೊ ನೋಡ್ರಿ, ನಾನು ನಮ್ಮ ಗಿಲ್ಕಲ್ ಸೀರೆ ಮಾಡಿದ್ರು ಜವಳದಾಗ. ಸೊ ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಜವಳ ತೆಗಿಯಕತ್ತಾರ, ವಿಡಿಯೋ ಬೇಕಂದರೆ ಮತ್ತು ಬೋರ್ ಆಗಬಾರ್ದಲ್ಲ ಫ್ರೆಂಡ್ಸ್, ಹಂಗಾಗಿ ವಿಡಿಯೋನ ಮಾಡಿಲ್ಲ. ಫೋಟೋದು ಕೇಳಿ ಮಾಡಬೇಕಾಗತ್ತಲ್ಲ, ಹಂಗಾಗಿ ನಂದು ಟೂರ್ಗೆ ಹೋಗಿದ್ದು ಫೋಟೋಸ್ನ ಅದಾವೆ ನೋಡ್ರಿ. ಇಲ್ಲಿ ನಾನು ಫೈನಲ್ ಇಯರ್ ಡಿಗ್ರಿ ಇದ್ದಾಗ ಅಂದರೆ 2010 ನೋಡ್ರಿ, ನಂದು ಡಿಗ್ರಿ ಮುಗಿದಿದ್ದು ಇದ್ದಾಗ 2011 ಪೂರ ಡಿಗ್ರಿ ಮುಗಿದೈತಿ ನೋಡ್ರಿ. ಫೆಬ್ರವರಿ 13, 2010 ಡಿಗ್ರಿ ಸೆಕೆಂಡ್ ಇಯರ್ ಇರಬೇಕು. ಆವಾಗ ನಾನು ಟೂರ್ಗೆ ಹೋಗಿದ್ವಿ, ಫೈನಲ್ ಇಯರ್ಗೆ ಹೋಗಿಲ್ಲ. 2015 ಇಸ್ವಿಯಾಗ ನೋಡ್ರಿ, ಅಂದರೆ ಇದು 12 ವರ್ಷದ ಫೋಟೋ ನೋಡ್ರಿ ನನ್ನೆ ನಂದು. ಸೊ ನಿಮ್ಗೆ ಇಷ್ಟ ಆದರೆ ಹೇಳ್ರಿ, ದಯವಿಟ್ಟು ಕಮೆಂಟ್ ಮಾಡಿ, ನಾನು ಫೋಟೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್
ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಪ್ಲೀಸ್. ಹೊಸದಾಗಿ ನೋಡ ನಾನು ಎಲ್ಲ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೀವು ಇದೇ ಥರನ ಸಪೋರ್ಟ್ ಮಾಡ್ತಾ ಇರ್ರಿ, ಎಲ್ರಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್.